ಹಲೋ ಫ್ರೆಂಡ್ಸ್, ನಾನು ನಾರಾಯಣ್. ಇವತ್ತು ಈ ವಿಡಿಯೋದಲ್ಲಿ ನಾನು ನಿಮಗೆ ಶರಾವತಿ ಹಿನ್ನೀರಿನಲ್ಲಿ ನಿರ್ಮಾಣ ಆಗ್ತಿರುವಂತ ಸಿಗಂದೂರ್ ಬ್ರಿಡ್ಜ್ ಅಂತ ಏನ್ ಕರಿತೀವಿ, ಅಲ್ಲಿನ ಜನ ತುಮರಿ ಬ್ರಿಡ್ಜ್ ಅಂತ ಕರೀತಾರೆ, ಈ ಒಂದು ಬ್ರಿಡ್ಜ್ ಬಗ್ಗೆ ಎಲ್ಲ ಡೀಟೇಲ್ ಆಗಿ ಹೇಳ್ತಾ ಹೋಗ್ತೀನಿ. ಮತ್ತೆ ಇದು ನಮ್ಮ ಭಾರತದ ಮೂರನೇ ಅತಿ ದೊಡ್ಡ ಕೇಬಲ್ ಬ್ರಿಡ್ಜ್ ಆಗಿದೆ, ಮತ್ತೆ ನಮ್ಮ ಕರ್ನಾಟಕದ ಎರಡನೇ ಅತಿ ಉದ್ದನೆಯ ಕೇಬಲ್ ಬ್ರಿಡ್ಜ್ ಆಗಿದೆ. ಈ ಬ್ರಿಡ್ಜ್ ಬಗ್ಗೆ ಎಲ್ಲ ಡೀಟೇಲ್ ಹೇಳ್ತಾ ಹೋಗ್ತೀನಿ. ವೆಲ್ಕಮ್ ಟು ಮೈ ಚಾನಲ್ ಅಸೆಟ್ ಕನ್ನಡ. ಸ್ನೇಹಿತರೆ, ಈ ವಿಡಿಯೋನ ನೀವು ತಪ್ಪದೆ ಕಡೆಯವರೆಗೂ ನೋಡಿ. 1964 ಈ ಭಾಗದ ಜನರ ಬೇಡಿಕೆ ಆಗಿದ್ದ ಇಲ್ಲೊಂದು ಸೇತುವೆ ನಿರ್ಮಾಣ ಆಗಬೇಕು ಅನ್ನೋದು ಯಾಕಿಷ್ಟು ತಡ ಆಯಿತು? ಕಡೆಗೆ ಈಗ ನಿರ್ಮಾಣ ಆಗ್ತಿರುವಂತಹ ಈ ಸೇತುವೆಯಲ್ಲಿ ಏನೆಲ್ಲ ವಿಶೇಷತೆ ಇದೆ, ಮತ್ತೆ ಯಾರು ನಿರ್ಮಾಣ ಮಾಡ್ತಿದ್ದಾರೆ, ಮತ್ತೆ ಯಾವ ಹಂತದಲ್ಲಿ ಈ ಸೇತುವೆ ಇದೆ, ಇದೆಲ್ಲ ಡೀಟೇಲ್ ಹೇಳ್ತಾ ಹೋಗ್ತೀನಿ. ಮತ್ತೆ ನಾವು ಇದೇ ರೀತಿ ಇನ್ನೂ ಹೆಚ್ಚು ಹೆಚ್ಚು ವಿಡಿಯೋ ಮಾಡಲು ನಮ್ಮ ಚಾನೆಲ್ನ ಪ್ರೋತ್ಸಾಹಿಸಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮತ್ತೆ ಈ ಬೆಲ್ ಐಕನ್ನ ಒತ್ತಿ ನಮ್ಮ ಚಾನೆಲ್ನ ಎಲ್ಲ ಹೊಸ ವಿಡಿಯೋದ ನೋಟಿಫಿಕೇಶನ್ ನಿಮ್ಗೆ ಬರ್ತಾ ಹೋಗ್ತದೆ. ಸಾವಿರದ 1964 ಶರಾವತಿ ನದಿಗೆ ಲಿಂಗನಮಕ್ಕಿ ಜಲಾಶಯ ನಿರ್ಮಾಣ ಆಗುತ್ತೆ. ಅದಾದ ನಂತರ ಜಲಾಶಯದಲ್ಲಿ ನೀರು ಹೇಗೆ ಭರ್ತಿ ಆಗ್ತಾ ಹೋಗ್ತದೋ, ಈ ಬ್ಯಾಕ್ ವಾಟರ್ ನಲ್ಲಿ ಬರ್ತಿದ್ದಂತ ಕೆಲವು ಊರುಗಳು ದ್ವೀಪವಾಗಿ ಮಾರ್ಪಾಡಾಗುತ್ತೆ. ಉದಾಹರಣೆಗೆ ತುಮರಿ, ಕಳಸವಳ್ಳಿ, ಹೊಳೆಬಾಗಿಲು, ಕರೂರು, ಸಿಗಂದೂರು, ವಾಳಗೆರೆ, ಬೈಕೋಡು, ಇನ್ನು ಹಲವಾರು ಊರುಗಳು ಒಂದು ದ್ವೀಪ ತರ ಮಾರ್ಪಾಡಾಗ್ಬಿಡ್ತವೆ. ಉದಾಹರಣೆಗೆ ಹೊಳೆಬಾಗಿಲಿಂದ ಸಿಗಂದೂರು ಕೇವಲ 6 ಕಿಲೋಮೀಟರ್ ದೂರದಲ್ಲಿದ್ರು, ಈ ಊರಿಗೆ ರಸ್ತೆಯಲ್ಲಿ ಹೋಗ್ಬೇಕಾದ್ರೆ 50 ಕಿಲೋಮೀಟರ್ ಪ್ರಯಾಣ ಬೆಳೆಸಬೇಕಾಗುತ್ತೆ. ಈ ರೀತಿಯಲ್ಲಿ ಈ ಊರುಗಳು ಒಂದಕ್ಕೊಂದು ಸಂಪರ್ಕ ಕಳೆದುಕೊಳ್ತವೆ. ಇದಾದ ನಂತರ ಇಲ್ಲಿನ ಜನರು ಒಂದು ಸಣ್ಣ ಕೆಲಸಕ್ಕೆ ತಾಲೂಕು ಆಫೀಸು ಅಥವಾ ಸರ್ಕಾರಿ ಕಚೇರಿಗೆ ಹೋಗ್ಬೇಕು ಅಂದ್ರೂ ಸಹಿತ 50-70 ಕಿಲೋಮೀಟರ್ ಬಳಸ್ಕೊಂಡು ಹೋಗ್ಬೇಕಾಗುತ್ತೆ. 1964 ಇಲ್ಲಿನ ಜನರ ತಮಗೆ ಈ ಜಾಗಕ್ಕೆ ಒಂದು ಸೇತುವೆ ನಿರ್ಮಾಣ ಮಾಡಿಕೊಡ್ಬೇಕು ಅಂತ ಸರ್ಕಾರಕ್ಕೆ ಒತ್ತಾಯ ಮಾಡಲು ಶುರು ಮಾಡ್ತಾರೆ. ಆದ್ರೆ ರಾಜಕೀಯ ನಾಯಕರು ಪ್ರತಿ ಎಲೆಕ್ಷನ್ ಬಂದಾಗ್ಲೂ ಇಲ್ಲಿನ ಜನರಿಗೆ ಒಂದಲ್ಲ ಒಂದು ಹೊಸ ಆಶ್ವಾಸನೆ ಕೊಡ್ತಾ ಹೋಗ್ತಾರೆ. ಕಡೆಗೆ ಫೆರಿ ಸಿಸ್ಟಮ್ ನ ತರ್ತಾರೆ ಇಲ್ಲಿ. ಈ ಜನರು ಅವ್ರ ವಾಹನಗಳನ್ನೇ ಆಗ್ಲಿ ಅವರೇ ಆಗ್ಲಿ ಒಂದ್ ಕಡೆಯಿಂದ ಇನ್ನೊಂದ್ ಕಡೆ ಹೋಗ್ಬೇಕಂದ್ರೆ ಈ ಫೆರಿ ಸಿಸ್ಟಮ್ ಅಂದ್ರೆ ದೋಣಿ ಇಲ್ಲಿ ಮೂಲಕ ಒಂದ್ ಕಡೆಯಿಂದ ಇನ್ನೊಂದ್ ಕಡೆ ದಾಟುವಂತ ಒಂದು ಪದ್ಧತಿ, ಈ ವ್ಯವಸ್ಥೆ ತರ್ತಾರೆ. 2008 ನಮ್ಮ ಕರ್ನಾಟಕ ಸರ್ಕಾರ ಇಲ್ಲೊಂದು ಬ್ರಿಡ್ಜ್ ಕಟ್ಟುವ ಅನೌನ್ಸ್ಮೆಂಟ್ ಏನೋ ಮಾಡುತ್ತೆ. ಅಂದಿನ ಸಿಎಂ ಆಗಿದ್ದಂತ BS ಯಡಿಯೂರಪ್ಪ ಅವರು ಈ ಒಂದು ಬ್ರಿಡ್ಜ್ ನಿರ್ಮಾಣಕ್ಕೆ 165 ಕೋಟಿಗಳು ದುಡ್ಡು ಖರ್ಚಾಗುತ್ತೆ ಅಂತ ಘೋಷಣೆ ಕೂಡ ಮಾಡ್ತಾರೆ. ಆದ್ರೆ ಆ ಸರ್ಕಾರ ಬಿದ್ದೋಗುತ್ತೆ, ಮತ್ತೆ ಈ ಘೋಷಣೆಗಳು ಮತ್ತೆ ಅನೌನ್ಸ್ಮೆಂಟ್ ಅಲ್ಲಿಗೆ ನಿಂತೋಗ್ತದೆ. ಇದಾದ ನಂತರ ಹಲವಾರು ಬೇರೆ ಬೇರೆ ಕಾರಣಗಳಿಂದ ಈ ಬ್ರಿಡ್ಜ್ ನಿರ್ಮಾಣ ಆಗೋದು ವಿಳಂಬ ಆಗ್ತಾ ಹೋಗುತ್ತೆ. ಕಡೆಗೆ 2018 ಫೆಬ್ರವರಿ 19 ನಮ್ಮ ದೇಶದ ರೋಡ್ ಟ್ರಾನ್ಸ್ಪೋರ್ಟ್ ಅಂಡ್ ಹೈವೇ ಮಿನಿಸ್ಟರ್ ಆಗಿರುವಂತ ನಿತಿನ್ ಗಡ್ಕರಿ ಅವರು ಇಲ್ಲೊಂದು ಶಿಲಾನ್ಯಾಸ ನೆರವೇರಿಸ್ತಾರೆ. ಇದಾದ ನಂತರ 2019 ಡಿಸೆಂಬರ್ 12 ಇಲ್ಲಿ ಬ್ರಿಡ್ಜ್ ನಿರ್ಮಾಣ ಕಾರ್ಯ ಪ್ರಾರಂಭ ಆಗುತ್ತೆ. ಈಗ ಈ ಶರಾವತಿ ಹಿನ್ನೀರಿನಲ್ಲಿ ಹೊಸದಾಗಿ ನಿರ್ಮಾಣ ಆಗ್ತಿರುವಂತ ಬ್ರಿಡ್ಜು ನಮ್ಮ ಭಾರತದ ಮೂರನೇ ಅತಿ ದೊಡ್ಡ ಕೇಬಲ್ ಬ್ರಿಡ್ಜ್ ಆಗಿದ್ದು, ನಮ್ಮ ಕರ್ನಾಟಕದಲ್ಲಿ ಇದು ಅತಿ ಎರಡನೇ ದೊಡ್ಡ ಕೇಬಲ್ ಬ್ರಿಡ್ಜ್ ಆಗಲಿದೆ. ನಮ್ಮ ಕರ್ನಾಟಕದಲ್ಲಿ ಮೊದಲನೇ ಅತಿ ದೊಡ್ಡ ಬ್ರಿಡ್ಜು 3 ಕಿಲೋಮೀಟರ್ ಉದ್ದದ ಕೃಷ್ಣಾ ನದಿಗೆ ಅಡ್ಡವಾಗಿ ವಿಜಯಪುರ ಜಿಲ್ಲೆಯಲ್ಲಿ ನಿರ್ಮಾಣವಾಗಿದೆ. ಈಗ ಸಿಗಂದೂರು ಹತ್ತಿರ ನಿರ್ಮಾಣ ಆಗ್ತಿರುವಂತ ಈ ಕೇಬಲ್ ಬ್ರಿಡ್ಜ್ ಅನ್ನು ತುಮರಿ ಬ್ರಿಡ್ಜ್ ಅಂತ ಈ ಕಡೆ ಜನ ಕರೀತಾರೆ. ಈಗ ನಿರ್ಮಾಣ ಆಗ್ತಿರೋ ಈ ಸೇತುವೆ 2.14 ಕಿಲೋಮೀಟರ್ ಉದ್ದವಿದ್ದು 16 ಮೀಟರ್ ಅಗಲ ಇರಲಿದೆ. ಈಗ ನಿರ್ಮಾಣ ಆಗ್ತಿರುವಂತ ಈ ತೂಗು ಸೇತುವೆ ನಿರ್ಮಾಣಕ್ಕೆ 423 ಕೋಟಿಗಳನ್ನ ಖರ್ಚು ಮಾಡಲಾಗ್ತಿದೆ. ಜೊತೆಗೆ ಈ ಒಂದು ಬ್ರಿಡ್ಜು ಹೊಸ ತಂತ್ರಜ್ಞಾನದಿಂದ ನಿರ್ಮಿಸಲಾಗ್ತಿದೆ, ಮತ್ತೆ ಈ ಕೇಬಲ್ ಬ್ರಿಡ್ಜು ಬಹಳ ವಿಶೇಷವಾಗಿರ್ತದೆ. ಈಗ ಶರಾವತಿ ಹಿನ್ನೀರಿನಲ್ಲಿ ನಿರ್ಮಾಣ ಆಗ್ತಿರುವಂತ ಈ ತೂಗು ಸೇತುವೆ 17 ಪಿಲ್ಲರ್ಗಳ ಮೇಲೆ ನಿರ್ಮಾಣವಾಗಲಿದೆ. ಈ ಒಂದು ಶರಾವತಿ ಹಿನ್ನೀರಿಗೆ ನಿರ್ಮಾಣ ಆಗ್ತಿರುವಂತ ಈ ತೂಗು ಸೇತುವೆಯ ನಿರ್ಮಾಣದ ಗುತ್ತಿಗೆನ ತಗೊಂಡಿರೋರು ದಿಲೀಪ್ ಬಿಲ್ಡ್ ಕಾಮ್ ಕಂಪನಿಯವರು. ಈ ಒಂದು ಕಂಪನಿಯವರ ಪ್ರಕಾರ 2024 ನವೆಂಬರ್ ಒಳಗೆ ಈ ಕೆಲಸ ಮುಗಿದು ಈ ಒಂದು ಬ್ರಿಡ್ಜು ಜನರ ಉಪಯೋಗಕ್ಕೆ ಸಿಗುತ್ತೆ ಅಂತ ಹೇಳ್ತಿದ್ದಾರೆ.
ಈ ಬ್ರಿಡ್ಜ್ ನಿರ್ಮಾಣ ಕಾರ್ಯ ಮುಗಿದ್ರೆ ಇಲ್ಲಿ ಸುತ್ತು ಇರುವಂತ ಊರಿನ ಜನರ ಮತ್ತು ದೇವರ ದರ್ಶನಕ್ಕೆ ಅಂತ ಬರೋ ಜನರಿಗೆ ಈ ಬ್ರಿಡ್ಜ್ ಬಹಳ ಸಹಕಾರಿ ಆಗಲಿದೆ. ಈ ತೂಗು ಸೇತುವೆ ಕಾರ್ಯ ಬೇಗ ಮುಗಿಲಿ. ತುಮರಿ, ಕಳಸವಳ್ಳಿ, ಹೊಳೆಬಾಗಿಲು, ಕರೂರು, ಸಿಗಂದೂರು, ಚಿನ್ನಗೋಡು, ವಾಳಗೆರೆ, ಬಾರ್ಕೋಡು, ಸುಳ್ಳಳ್ಳ ಮತ್ತು ಇನ್ನೂ ಹಲವಾರು ಸುತ್ತಲಿನ ಊರಿನ ಜನರಿಗೆ ಇದು ಉಪಯೋಗಕ್ಕೆ ಸಿಗಲಿ ಮತ್ತು ಈ ಒಂದು ಬ್ರಿಡ್ಜ್ ಇವರಿಗೆ ಆರ್ಥಿಕವಾಗಿ ಸಹಾಯವಾಗಲಿ. ಮತ್ತು ಬೆಂಗಳೂರಿಂದ ಮತ್ತೆ ದೇಶ ವಿದೇಶಗಳ ಕಡೆಯಿಂದ ಸಿಗಂದೂರಿಗೆ ದಿನನಿತ್ಯ ಬರುವ ಸಾವಿರಾರು ಜನರಿಗೆ ಮತ್ತೆ ಪ್ರವಾಸಿಗರಿಗೆ ಈ ಒಂದು ಬ್ರಿಡ್ಜ್ ಸಮಯ ಉಳಿಸಲಿ, ಜೊತೆಗೆ ಸುರಕ್ಷಿತವಾಗಿರಲಿ ಎಂದು ಬಯಸುತ್ತಾ, ಸ್ನೇಹಿತರೆ ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯನ ಖಂಡಿತ ನೀವು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಮತ್ತು ನಾವು ಇದೇ ರೀತಿ ಇನ್ನೂ ಹೆಚ್ಚು ಹೆಚ್ಚು ವಿಡಿಯೋ ಮಾಡಲು ನಮಗೆ ಪ್ರೋತ್ಸಾಹಿಸಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಈ ಬೆಲ್ ಐಕನ್ನ ಒತ್ತಿ ನಮ್ಮ ಚಾನಲ್ನ ಎಲ್ಲ ಹೊಸ ವಿಡಿಯೋದ ನೋಟಿಫಿಕೇಶನ್ ನಿಮ್ಗೆ ಬರ್ತಾ ಹೋಗ್ತದೆ. ಈ ವಿಡಿಯೋನ ಇಲ್ಲಿವರೆಗೂ ವಾಚ್ ಮಾಡಿದ್ದಕ್ಕೆ ಥ್ಯಾಂಕ್ ಯು, ನಮಸ್ಕಾರ, ಧನ್ಯವಾದ.